ನಮಸ್ತೆ. ನಾನಿಂದು ನನ್ನ ಒಂದು ಸ್ವರಚಿತ ಕವನವನ್ನು ವಾಚಿಸಲಿದ್ದೇನೆ. ಕವನದ ಶೀರ್ಷಿಕೆ ಬಿಗಿದಪ್ಪಿಹೆ. ಅಗಲಿರಲಾರೆನು ನಿನ್ನನು ಬಗಲಲಿ ಗಟ್ಟಿಯಾಗಿ ಬಿಗಿದಪ್ಪಿಹೆ. ಅಗಲಿರಲಾರೆನು ನಿನ್ನನು ಬಗಲಲಿ ಗಟ್ಟಿಯಾಗಿ ಬಿಗಿದಪ್ಪಿಹೆ. ಮಗುವೆ ನನ್ನ ನಿನ್ನ ಋಣವು, ಮಗುವೆ ನನ್ನ ನಿನ್ನ ಋಣವು, ಮುಗಿಯಲಿಹುದು ಬಿಡಲಾರೆ ತಬ್ಬಿಹೆ, ಮುಗಿಯಲಿಹುದು ಬಿಡಲಾರೆ ತಬ್ಬಿಹೆ. ನವಮಾಸ ಹೊತ್ತೆ ಕಂಗಳಲಿ ನವಿರಾದ ಕನಸನೊತ್ತು ಬಾಳಿನಲಂದು, ನವಮಾಸ ಹೊತ್ತೆ ಕಂಗಳಲಿ ನವಿರಾದ ಕನಸನೊತ್ತು ಬಾಳಿನಲಂದು, ಭವಸಾಗರದಿ ಈಜಲಾಗದೆ ಕಂಗಾಲು, ಭವಸಾಗರದಿ ಈಜಲಾಗದೆ ಕಂಗಾಲು. ನಾವಿಂದು ರಕ್ಷಿಪರಿಲ್ಲ ನಮಗ್ಯಾರಿಂದು, ರಕ್ಷಿಪರಿಲ್ಲ ನಮಗ್ಯಾರಿಂದು. ಕೊನೆಯ ಕ್ಷಣದಿ ಕೂಡ ಮನೆಯ ನೆನಪದು ಕಾಡುತ್ತಿಹುದು, ಮನೆಯ ನೆನಪದು ಕಾಡುತ್ತಿಹುದು. ಗೊನೆ ಬಿಟ್ಟ ಬಾಳೆಯ ಫಲ, ಗೊನೆ ಬಿಟ್ಟ ಬಾಳೆಯ ಫಲ, ಅನಿಗಣ್ಣಲಿ ನೀರಾಗಿ ಇಳಿದಿಹುದು, ಅನಿಗಣ್ಣಲಿ ನೀರಾಗಿ ಇಳಿದಿಹುದು. ಮಿತ್ರರೂ ಕೂಡ ನೀರು ಪಾಲು, ಗೋತ್ರವ ಅರಿಯುವ ಮುನ್ನವೇ, ಮಿತ್ರರೂ ಕೂಡ ನೀರು ಪಾಲು, ಗೋತ್ರವ ಅರಿಯುವ ಮುನ್ನವೇ. ಪಾತ್ರಧಾರಿಗಳು ನಾವು ಸೂತ್ರಧಾರಿ ಮಾತ್ರ, ಪಾತ್ರಧಾರಿಗಳು ನಾವು ಸೂತ್ರಧಾರಿ ಮಾತ್ರ. ಮೇಲೆ ನಗುತಿಹ ಗೊತ್ತಲ್ಲವೇ, ಮೇಲೆ ನಗುತಿಹ ಗೊತ್ತಲ್ಲವೇ. ಸ್ನೇಹಿತರೆ, ಈ ಚಿತ್ರ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ನಾನು ಈ ಕವನನ ಏನಕ್ಕೆ ಯಾವ ಚಿತ್ರದ ಮೇಲೆ ಬರ್ತಿದ್ದೀನಿ ಅಂತ. ಈ ಚಿತ್ರ ನೋಡ್ತಿದ್ದಂಗೆ ಕಣ್ಣಂಚು ಒದ್ದೆ ಆಗುತ್ತೆ, ಕರುಳು ಹಿಂಡ್ದಾಗುತ್ತೆ. ಆ ಮಹಾನ್ ತಾಯಿಗೆ ನನ್ನ ನಮನ. ನಾನು ಅನಿತಾ. ಈ ಕವನವನ್ನು ಆಲಿಸಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಾನು ಅನಿತಾ. ನಮಸ್ತೆ.